ಶ್ರೀ ಗುರುಭ್ಯೋ ನಮಃ. ವಾದಿರಾಜತೀರ್ಥರಿಂದ ರಚಿತವಾದ ವೈಕುಂಠ ವರ್ಣನೆ. ಈ ವೈಕುಂಠ ವರ್ಣನೆ 4 ಸಂಧಿಗಳಿಂದ ರಚಿತವಾಗಿದೆ. ಸುಮಾರು ಎಲ್ಲ ಸಂಧಿಗಳು ಸೇರಿ 382 ಶ್ಲೋಕಗಳನ್ನೊಳಗೊಂಡಂತಹ ಈ ಕೃತಿ ಮುಕ್ತಿಪದಕ್ಕೆ ದಾರಿದೀಪವಾಗಿದೆ. ಸಾಕ್ಷಾತ್ ಶ್ರೀಮನ್ನಾರಾಯಣ ವಾಸಿಸುವ ಆ ಲೋಕವೇ ವೈಕುಂಠ. ಅಲ್ಲಿಗೆ ಹೋಗುವವರು ಜ್ಞಾನಿಗಳು, ಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ಪರಮಾತ್ಮನನ್ನು ಸದಾ ಸ್ಮರಿಸುವ ಪ್ರತಿಯೊಂದು ಕಾರ್ಯದಲ್ಲಿಯೂ ದೇವರನ್ನು ಕಾಣುವವರು ಶ್ವೇತದ್ವೀಪ ಅನಂತಾಸನಕ್ಕೆ ಹೋಗುತ್ತಾರೆ. ಶ್ರೀಮನ್ನಾರಾಯಣನ ಮನೆ ಅನಂತಾಸನ, ಶ್ವೇತದ್ವೀಪ, ವೈಕುಂಠ 100 ಕೋಟಿ ಸೂರ್ಯರ ಪ್ರಭೆಯನ್ನು ಮೀರಿಸುವಂತಹ ಲೋಕವೇ ವೈಕುಂಠ. ಇಂಥ ವೈಕುಂಠ ಲೋಕದ ವರ್ಣನೆಯನ್ನು ವಾದಿರಾಜರು ಕನ್ನಡದಲ್ಲಿ ಕನ್ನಡಿಯಂತೆ ಲೋಕದ ಜನರಿಗೆ ತಿಳಿಸಿದ್ದಾರೆ. ಜನ್ಮಾಂತರದ ಸುಕೃತದ ಫಲವಾಗಿ ಮಾನುಷೋತ್ತಮರು ಜನಿಸಿ ವಾದಿರಾಜರ ಈ ಕೃತಿಯನ್ನು ಶ್ರವಣ ಮಾಡುವವರು ಕೃತಾರ್ಥರಾಗುತ್ತಾರೆ. ವೈಕುಂಠ ವರ್ಣನೆ ತತ್ವಸಾರದ ಈ ದಿವ್ಯವಾದ ಕೃತಿ ತಪೋವರೆಣ್ಯರಾದ ವಾದಿರಾಜರು ವಿರಚಿಸಿದ ಸರ್ವ ಸಾಧನ ಸಮ್ಮತವಾದಂತಹ ಮುಕ್ತಿಪಥದ ತತ್ವರಹಸ್ಯದ ಮಾಲೆಯಾಗಿದೆ. ತಪೋವಿದ್ಯಾ ವಿರತ್ಯಾದಿ ಸದ್ಗುಣೌ ಘಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ದಯಾಶ್ರಯಾ ಹಯಗ್ರೀವ ದಯಾಶ್ರಯಾ ಹಯಗ್ರೀವ ದಯಾಶ್ರಯಾ. ತತ್ವಸಾರದ ಸೊಬಗಧರೆಯೊಳು ವಿಸ್ತರಿಸಬೇಕೆಂದು ಮುನಿಕುಲ ರತ್ನ ಶ್ರೀ ಗುರು ವಾದಿರಾಜರು ಶ್ರುತಿ ಪುರಾಣಗಳ ಮೊತ್ತವನ್ನು ನೆರೆಮತಿಸಿ ಮೇಲಣ ಮುಕ್ತಿ ಸೃಷ್ಟಿ ಸ್ಥಿತಿ ಲಯಂಗಳ ನರ್ತಿಯಲಿ ಬಣ್ಣಿಸಿದ ಕಥೆಯನು ಸಜ್ಜನರು ಕೇಳಿ ಸಜ್ಜನರು ಕೇಳಿ ಸಜ್ಜನರು ಇದು ಪುಣ್ಯಕಥೆ ಲೋಕಕ್ಕಿದೆ ಮುಕುತಿಯ ಪಥ ಇದ ಕೇಳುವವನೇ ಕೃತಾರ್ಥ.
ಇದು ಸರ್ವ ಸಾಧನವಿದುಗಳಿಗೆ ಸಮ್ಮತ ಮುದವ ನೀವದು ಕೇಳ್ವ ಜನಕ್ಕೆ ಮುದವ ನೀವದು ಕೇಳ್ವ ಜನಕ್ಕೆ ಮೇಲೆನಿಪ ನಾಟಿ ಮೊದಲಾದ ರಾಗಂಗಳ ತಾಳಮೇಳದಿ ನಾಲ್ಕು ಸಂಧಿ ಶ್ರೀಲೋಲ ಚರಿತೆಯ ತತ್ವರಹಸ್ಯದ ಮಾಲೆ ಕೇಳ್ವರಿಗಲಂಕಾರ ಕೇಳ್ವರಿಗಲಂಕಾರ ಕನ್ನಡಿಯೊಳ್ ತೋರ್ಪಂತೆ ಪೂರ್ಣ ಪ್ರಜ್ಞರ ಮತದುನ್ನತ ತತ್ವ ಸಾರವನು ಕನ್ನಡದಿ ಬಣ್ಣಿಸಿದ ವಾದಿರಾಜ ಮುನಿಯ ಭಿನ್ನಪವೆಲ್ಲರೂ ಮನ್ನಿಪುದು ಭಿನ್ನಪವೆಲ್ಲರೂ ಮನ್ನಿಪುದು ನಿಷ್ಕಳಂಕ ಚಂದ್ರವದನ ಶುಕ್ಲವಸನ ಲಕ್ಷ ಶಶಿವರ್ಣ ಪ್ರಸನ್ನ ನಾಲ್ಕು ತೋಳಿನ ವಿಷ್ಣು ನಮ್ಮ ವಿಘ್ನಗಳ ಘಕ್ಕನೆ ಒರೆಸಿ ರಕ್ಷಿಸಲಿ ಘಕ್ಕನೆ ಒರೆಸಿ ರಕ್ಷಿಸಲಿ ಘಕ್ಕನೆ ಒರೆಸಿ ರಕ್ಷಿಸಲಿ ನರನೆಂದು ಶೇಷನ ಪೆಸರು ನಾರಾಯಣನೆ ಮೆರೆವ ಮೂಲ ರೂಪವೆನಿಪ ಗುರುವ್ಯಾಸ ನರೋತ್ತಮ ವಾಯು ದೇವಿ ಲಕುಮಿ ಸರಸ್ವತಿ ಗುಂದಿಸಿ ಗ್ರಂಥವರೆವದುಗಡ ಸರಸ್ವತಿ ಗುಂದಿಸಿ ಗ್ರಂಥವರೆವದುಗಡ ಗ್ರಂಥ ಮಾಡಿದ ವೇದ ವ್ಯಾಸ ಮುನೀಂದ್ರನ್ನ ವೃಂದಾರಕರ ಗುರುವೆಂದೊಂದಿಸಿತು ಇಂದಿರೇಶ ನಂಬ ಮೂಲ ನಾರಾಯಣನ ಚಂದುಳ್ಳ ಪೆಸರೆಂದೊಂದಿಸಿತು ಚಂದುಳ್ಳ ಪೆಸರೆಂದೊಂದಿಸಿತು ವಾಣಿಯ ಬಲಗೊಂಬಿ ಪ್ರಾಣನಾಥನ ಪಾದ ಕಾನೆರಗುವೆ ರಮೆಯಡಿಗೆ ನಮಿಸುವ ಹಯವದನ ದೇವೋತ್ತಮನ ಮಾನಸದಲ್ಲಿಟ್ಟು ನೆನೆವೆ ಮಾನಸದಲ್ಲಿಟ್ಟು ನೆನೆವೆ ಮಾನಸದಲ್ಲಿಟ್ಟು ನೆನೆವೆ ಲಕ್ಷ್ಮೀ ನಾರಾಯಣ ತದ್ಭಕ್ತ ಪ್ರವರೋಹಿ ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂ ಚ ನಮಾಮ್ಯಹಂ ಏವಾವತಾಲಂ ಅನುಸೂಚಿತೇನ ಗುಣಾರಸಾಮ್ಯೇನ ಅತಿಶಾಯನೋಸ್ಯ ಹಿತ್ವೇತರಾನ್ ಪ್ರಾರ್ಥತೋ ವಿಭೂತಿಃ ಯಸ್ಯಾಗ್ನೇರೇಣುಂ
जुषतेन भीप्सोः ಮಿಕ್ಕ ದೇವರ್ಗಳ ಲೆಕ್ಕಿಸದೆ ಲಕುಮಿ ಮನವುಕ್ಕಿ ಆತಗಿ ಮಾಲೆ ಇಕ್ಕಿದಳು. ಅಕ್ಕರದಿ ಲಕುಮಿ ನಾರಾಯಣರ್ಗೆರಗಿ ತದ್ಭಕ್ತ ಮಧ್ವಮುನಿಗೆ ಶರಣೆಂಬೆ, ಮಧ್ವಮುನಿಗೆ ಶರಣೆಂಬೆ. ಸಿರಿಭೂಮಿ ದುರ್ಗೆಯರು ಜ್ಞಾನಾಮೃತ ಕರೆವರೇ, ಗುರುಪೂರ್ಣ ಪ್ರಜ್ಞರ ಹುಟ್ಟಿಸಿದರು ಗಡ. ನರಲೋಕದ ನಾರಿಗಿವರ ಹೆರುವ ಭಾಗ್ಯ ದೊರಕದೆಂದು ಶ್ರುತಿ ಯೋಷಣವೆಂದಿತು, ಶ್ರುತಿ ಯೋಷಣವೆಂದಿತು. ದಶಮತಿ ಎಂಬ ಪೆಸರೆಮ್ಮ ಗುರುವರಗಿ ದಶ ದಿಶಗಳಲ್ಲಿ ಪ್ರಸಿದ್ಧ ಕಾಣಿರೋ ಎಸೆವ ಈ ನಾಮ ಅನಿಮಿಷರಿಗೊಬ್ಬರಿಗಿಲ್ಲ, ಋಷಿಗಿಲ್ಲ, ಮಾನಿಸರೊಳಿಲ್ಲ. ನಾಮ ಬಲದಿಂದೆಮ್ಮ ಗುರುವಿಗಿದು ಧರ್ಮ. ಪೂರ್ಣ ಪ್ರಜ್ಞರೆಂಬ ನಾಮ ನಮ್ಮ ಗುರುವರ ಗುಂಟು. ಉನ್ನತೋಪನಿಷತ್ತು ದಶವೆಂಬ ಶಬ್ದಕ್ಕೆ ಪೂರ್ಣವೆಂಬರ್ಥವ ಪೇಳಿತಾಗಿ. ದಶಮತಿ ಎಂಬುದನ್ಯರಪೇಳ್ವುದೇ ಮಧ್ವಮುನಿಯಲ್ಲದಿನ್ನುತ್ತರೋತ್ತರನೊಲ್ಲದೆ. ಪೂರ್ವೋಕ್ತಿ ಪೇಳ್ವುದೇ, ಪೂರ್ವೋಕ್ತಿ ಪೇಳ್ವುದೇ. ಇದು ದೇವರೊಳು ವೃಷಭನಾದ ವಾಯುದೇವರ ಸದ್ಗುಣವುಳ್ಳ ತೃತೀಯ ರೂಪೋಗಡ. ಬುಧರಿಗೆ ಬೋಧವಿತ್ತು ತುದಿಯಲ್ಲಿ ಮುಕ್ತಿ ಸಂಪದವೀವ. ಈ ಗುರುವಿಗಿದಿರಾವ, ಈ ಗುರುವಿಗಿದಿರಾವ, ಈ ಗುರುವಿಗಿದಿರಾವ. ಮೊದಲದು ಮತಿ ಎಂಬ ಹನುಮಂತ ರೂಪಗಡ. ಇತಿರಾದ ಪೃತನಿಗೆ ಕ್ಷಯವಿತ್ತ ಕದನ ಕರ್ಕಶ ಭೀಮ ದ್ವಿತೀಯಾವತಾರಗಡ. ತುದಿಯ ರೂಪವಿದೆಂದು ಶ್ರುತಿ ಪೇಳಿತು, ದುರ್ಮತವ ತುಳಿಯಿತು, ಕುಮತಿಯ ಹಳಿಯಿತು. ಮಧ್ವನೆಂಬ ವಾಯು ಹೃದ್ಗುಹದೊಳಿದ್ದ ಹರಿ ಎಲ್ಲರಾಳ್ದ ಸ್ವಾಮಿಯೆಂದು ಮತಿಸುವರು ಗಡ. ಬುದ್ಧಿವನ ಪಾದ ಈಶ ಮೊದಲಾದ ದೇವರು ಬುದ್ಧಿವಂತರಾದರೆಂದು ಶ್ರುತಿ ಕೀರ್ತಿಸಿತು, ಸಮುಮತವ ಹಬ್ಬಿಸಿತು. ಜ್ಞಾನದೀಪ ಹಚ್ಚಿತು, ಜ್ಞಾನದೀಪ ಹಚ್ಚಿತು. ಸಂತರ್ಮೆಚ್ಚಿ ವಿದ್ವಾನ್ ಮಧ್ವವುಜ್ಜ ಭಾರೆಂಬ ವೇದ. ಸಂತೋಷದಿ ನಮ್ಮ ಗುರುವ ಕೊಂಡಾಡಿತು. ಇಂತು ಸುಪ್ರಸಿದ್ಧ ಶ್ರುತಿ ತುತಿಸಿದ ಮಧ್ವಮುನಿಯಂತ ಗುರುವರನು ನೀವೇ ನೋಡಿರೋ, ಮುಕ್ತಿಯ ಬೇಡಿರೋ. ಈ ಮತವ ಬಿಡಿಯಿರೋ, ಕುಮುತವ ಹಳಿಯಿರೋ. ಇವರುಕ್ತಿಗೊಡಂಬಡಿರೋ, ಇವರುಕ್ತಿಗೊಡಂಬಡಿರೋ. ಸಪ್ತಸ್ವ ಸೃರಋಷೀರ್ವಾರ್ವಶಾನೋ
ವಿದ್ವಾನ್ ಮಧ್ವ ಉಜ್ಜಬಾರ ದೃಶೇ ಕಮ ಅಂತರ್ಯೇರ್ಮೇ ಅಂತರಿಕ್ಷೇ ಪುರಜಾ ಇಚ್ಛನ್ ವವ್ರಿಮವಿದತ್ಪೂಷಣಸ್ಯ ಭೂಷಣಸ್ಯ ಭೂಷಣಸ್ಯ ಶ್ರುತಿಸ್ಮೃತಿಗಳರ್ಥವ ಮತಿಸಿ ನಮ್ಮ ಕೃತಿಯನೇ ನಂಬಿರೋ ನಾವೆಂದುದೇ ತತ್ವ ಮತದ ಹಮ್ಮಾನವ ಮಾಡದೆ ಮೇಲಣ ಸದ್ಗತಿ ಬೇಕೆಂಬುವರೆಲ್ಲ ಇದ ಕೇಳಿರೋ ಎಂದೆಂದು ಪೇಳಿರೋ ಉಮುತವ ಕೀಳಿರೋ ಅಘಗಳ ಸೀಳಿರೋ ಅಘಗಳ ಸೀಳಿರೋ ಎಲ್ಲವಿಲ್ಲೆಂಬುವನ ನಾಲಿಗೆಯೇ ಇಲ್ಲವಾಯಿತಲ್ಲ ಇನ್ನೆಂತು ನಮ್ಮ ಕೂಡೆ ನುಡಿವ ಬಲ್ಲವರಿಗಿಂತು ಬೋಧಿಸಿ ಜಗತ್ತು ಸತ್ಯವೆಂದು ನಿಲ್ಲಿಸಿದ ಮಧ್ವ ಮುನಿಗೆಣೆಗಾಣೆ ಇಂತಲ್ಲದೆ ಮಾಣೆ ಶ್ರೀಹರಿಯಾಣೆ ಶ್ರೀಹರಿಯಾಣೆ ಈಗಲುಂಟು ಮೇಲಿ ಜಗವಿಲ್ಲವೆಂಬ ಮಾತು ನಿನಗಾಗದಲ್ಲ ತ್ರಿಕಾಲ ನಿಷೇಧವೆಂಬುವಗೆ ಕಾಗೆಯಂತೆ ಒಂದು ಭಾಗದರ್ಥವ ಕಂಡು ಮತ್ತೊಂದು ಭಾಗದ ಅರ್ಥವ ಕಾಣದಿರೇ ಕಾಣನೆನ್ನರೆ ನಿನ್ನಾಧಮನೆನ್ನರೆ ನೋಡು ಕಣ್ಣಾರೆ ನೋಡು ಕಣ್ಣಾರೆ ಇಲ್ಲಿ ಇಲ್ಲವೇನೆ ಇನ್ನೊಂದು ದೇಶದೋಳಿಕ್ಕು ಈಗ ಇಲ್ಲವೇನೆ ಇನ್ನೊಂದು ಕಾಲದೋಳಿಪ್ಪುದು ಎಲ್ಲ ಕಾಲ ಎಲ್ಲ ದೇಶದಲ್ಲಿ ಜಗವಿಲ್ಲೆನೆ ಮೊಲ್ಲನ ಕೊಂಬಿನಂತೆ ಜಗವಿಲ್ಲದೆ ಪೋಕು ಸಲ್ಲದಲ್ಲ ಈ ವಾಕು ಇನ್ನೂ ಕಲಹ ಸಾಕು ಇನ್ನೂ ಕಲಹ ಸಾಕು ಬಲ್ಲವರು ಸತ್ಯವಾಗಿ ಜಗವಿಲ್ಲವೆಂಬರ್ಥವನೊಲ್ಲರಲ್ಲ ಶ್ರುತಿಯೊಳ್ ಸತ್ಯವೆಂಬ ಪದವಿಲ್ಲವಾಗಿನ್ನೊಂದು ಕಡೆಯಿಂದ ತಂದರೆ ಬಾಯೊಳು ಕಲ್ಲು ಬೀಳುವುದಲ್ಲ ಮಿಥ್ಯವೆಂಬ ಪದವ ತತ್ವವಾದಿ ಓದುವ ಉನ್ಮತ್ತನೇ ನೊರೆವಾ ಉನ್ಮತ್ತನೇ ನೊರೆವಾ ಉನ್ಮತ್ತನೇ ನೊರೆವಾ ದ್ವಾಸುಪರ್ಣೆಂಬ ವೇದ ಭೇದವನ್ನೇ ಪೇಳಲು ಸರ್ವೇಶನಾನೆಂಬ ಮತದಾಸೆಯೇ ಸಲ್ಲ ಈಶತನ ಪೋದ ಮೇಲೆ ಆದೀತೆಂಬ ಮಾತು ವಿಚಾರಿಸಲು ಕೂಡದು ನಿನಗೋಸುಗ ತನ್ನ ಈಶತ್ವವನು ಚನ್ನಕೇಶವನು ಬಿಡನು ಚನ್ನಕೇಶವನು ಬಿಡನು ಚನ್ನಕೇಶವನು ಬಿಡನು ಈ ಶ್ರುತಿಯ ಬಲದಿಂದ ಈಶತೆಯು ಪೋಕಳಿಸುವ ಆಶೆ ಬೇಡ
ಈಶತ್ವಪೋದ ಮೇಲೆ ಶ್ರುತಿ ಈಶನೈಕ್ಯ ಪೇಳುವುದೈಸೆಯವಾಗಿ ಈಶತ್ವವ ಹುಸಿ ಮಾಡದರಿಂದಲೇ ಹೇಸಿ ಇಂತಕ್ಕೂ ಅನ್ಯೋನ್ಯಾಶ್ರಯ ಸಿಕ್ಕು ಸಾಕು ನಿನ್ನ ಸೊಕ್ಕು ಸಾಕು ನಿನ್ನ ಸೊಕ್ಕು. ಅಂದು ಭೃಗು ಮುನಿ ಬಂದು ಚಂದದ ವಕ್ಷವ ಕಾಲಿನಿಂದಲೊದೆಯಲವನ ಕುಂದು ನೋಡದೆ ಇಂದಿರೇಶ ತನ್ನ ಸರ್ವೇಶ್ವರತ್ವ ರಕ್ಷಿಸಿದನೆಂದು ಕೊಂಡಾಡಿದ ಶ್ರುತಿ ಎಂದು ಹರಿಯತನ ತಂದುಪಕಾರಿಯ ಚಂದವಾದ ಸಿರಿಯ ಕುಂದಿಸದೆಂದರಿಯ ಕುಂದಿಸದೆಂದರಿಯ. ಕಾಲಿಲ್ಲ ಕರವಿಲ್ಲ ಕರ್ಣಂಗಳಿಲ್ಲ ಕಂಗಳಿಲ್ಲ ನಾಲಿಗೆ ಇಲ್ಲವೆನೆನೋವ ಮಾನವ ಈ ಲೋಕದಿ ಚೆಲುವ ಕಾಮನ ಗೆಲುವ ಕಾರದ ಶ್ರೀಲೋಲನ ನಿರಾಕಾರನೆಂದು ಪೇಳ್ವರೇ ಸಂತರಿದ ಕೇಳ್ವರೇ ಇಂತೆನರು ಬಾಳ್ವರೇ ಇಂತೆನರು ಬಾಳ್ವರೇ. ಗುಣಿಯಲ್ಲವೆಂಬ ಮಾತು ನಿನಗೆ ಹೀನವಾದರೆ ಅನಂತನಿಗೆ ಮಾತ ನೆನಬಹುದೇ ಜನರು ಮಾಯಾವಿ ಎಂದು ನಿನ್ನ ನೆನೆ ಮುನಿವೇ ಮಾನವ ಸನಕಾದಿ ಮುನಿ ಮಾನ್ಯನ ಮಾಯಾವಿ ಎಂಬರೇ ಬುದರಿದ ಕೈಗೊಂಬರೇ ಬಾಯೊಳ್ ಮಣ್ತುಂಬರೇ ಬಾಯೊಳ್ ಮಣ್ತುಂಬರೇ. ಇಂತು ಪರಮತವೆಂಬ ಕಂತೆಯ ಪರಿದು ಬಲು ಭ್ರಾಂತುಗೊಳಿಸಿದ ಗುರು ಚಿಂತಾಮಣಿಯ ಸಂತತ ನೆನೆವುದು ಅಂತ್ಯವಿಲ್ಲದ ಪದವ ಸಂತೋಷ ತೀರ್ಥರ ಕೃಪೆಯಿಂದೈದುವನು ಅಲ್ಲಿ ಶ್ರೀ ಮಾಧವನು ಇವ ಮೋದವನು ಇವ ಮೋದವನು ಇವ ಮೋದವನು. ಹತ್ತು ಮತ್ತೆ 4 ಲೋಕದ ಜೀವರ ಮೊತ್ತವ ತನ್ನ ಯುಕ್ತಿಯಿಂದ ಮಾಡಿ ತತ್ತತ್ ಸ್ಥಾನದಳಿಟ್ಟ ಸತ್ಯಲೋಕದೊಡೆಯ ನಡಿಗೆ ಪೊಡಮಡುವೆನು ತತ್ವದ ಬಿತ್ತರದರ್ತಿಯ ತೋರುತ್ತಿರಲಿ ಅತ್ತಿತ್ತ ಪೋಗದಂತೆ ಚಿತ್ತ ತಿರುಹುತ್ತಲಿರಲಿ ಮುಕ್ತಿ ಪಥದತ್ತ ಮನವ ನಡೆಸುತ್ತಿರಲಿ ತನ್ನ ಅರ್ತಿಯಿಂದ ಭೃತ್ಯನ ಭಾರ ನಿತ್ಯದಿ ಪೊತ್ತಿರಲಿ ನಿತ್ಯದಿ ಪೊತ್ತಿರಲಿ ನಿತ್ಯದಿ ಪೊತ್ತಿರಲಿ. ರಕ್ಕಸರುಕ್ಕ ತಗ್ಗಿಸಿದವಗೆ ದಕ್ಷನ ಶಿಕ್ಷಿಸಿದವಗೆ ಯಕ್ಷಪತಿಯ ಸಕ ನೆಲಿಪ ಕೈಲಾಸದ ಮುಕ್ಕಣ್ಣಗಾನು ಕೈಯ ಮುಗಿವೇನು ಮುಖ್ಯ ಮಾನಸ ತತ್ವ ಕಭಿಮಾನಿಯಾಗಿ ನೀನು ದುಷ್ಕರ್ಮ ತತಿ ನಿನ್ನ ಕೃಪೆಯಿಂದ ನೀಗುವೆನು ಶುಷ್ಕವಾದಿಗಳ ಕಂಡಲಿ ನಗುವೆನು ಭಕ್ತಿ ಪಥವನ್ನೇ ಹಿತವೆಂದು ಬಗೆವೆನು ನೀನಿತ್ತ ಜ್ಞಾನದಿ ಮುಕುತಿಗೆ ಹೋಗುವೆನು. ಸಕಲ
ವನಸರು ರಂಗ್ರಿಗೆ ರಘುವೆನು ಗುರುಗಳ ವಿಕಸಿತ ಪಾದ ಪದುಮವನೇ ನೆನೆದು ನಿಖಿಲ ಜಗವ ಕಾವ ನರಯಣನ ಕಥೆಯ ಬಕುತಿಯಿಂದಾನು ಬಣ್ಣಿಪೆನು ಮುಕುತಿಯ ಸುಖವನು ಉಣಿಸುವೆನು ಯುಕುತಿ ಕೋವಿದರನು ಕುಣಿಸುವೆನು ಅಖಿಲ ಕುಜರನು ದಣಿಸುವೆನು ಈ ಖಳರ ಮತವನು ಮಾಣಿಸುವೆನು ಈ ಖಳರ ಮತವನು ಮಾಣಿಸುವೆನು ಈ ಖಳರ ಮತವನು ಮಾಣಿಸುವೆನು. ರಾಜ್ಯವ ತಂದನ ಶುಭ ಗುಣ ಸಾಂದ್ರನ ಸುರಸಭ ಚಂದ್ರನ ನಂದನ ಕಂದನ ವಂದ್ಯನ ನಿತ್ಯಾನಂದನ ತುತಿಪೆ ಮುಕುಂದನ ನಿತ್ಯಾನಂದನ ತುತಿಪೆ ಮುಕುಂದನ. ಶೌರ್ಯ ನೆನೆವೆನು ದಾರಿಯ ಕುಜನರ ಪೈರಿಯ ಮಂದರೋ ದಾರಿಯ ಹರಿಯ ದುರಿತ ನಿವಾರಿಯ ಸುಜನೋಪಕಾರಿಯ ಮುಕುತಿಗೆ ದಾರಿಯ. ಇಷ್ಟನ ದುರಿತ ಘರಟ್ಟನ ಜಗಕತಿ ದಿಟ್ಟನ ಸತತ ಸಂತುಷ್ಟನ ಶಿಷ್ಟನ ಶುಭ ಗುಣ ಪುಷ್ಟನ ತುತಿಪೆನುತ್ಕೃಷ್ಟನ ಶ್ರುತಿಗಿಂಬು ಕೋಟನ. ನೀಲಜ ನಿಜ ಜನ ಪಾಲನ ನಿರ್ಮಲ ಶೀಲನ ಸುಚರಿತ್ರ ಜಾಲನ ಬಾಲನ ಸಂಗೀತ ಲೋಲನ ತುತಿಪೆನು ಕಾಲನವರಿಗೆ ಅನಾಲನ. ರಂಗನ ಕರುಣಾಂತರಂಗನ ಖಲಕುಲ ಭಂಗನ ಮುನಿಜನ ಸಂಗನ ಅಂಗನ ಜನಕ ನಂಗನ ನಿತ್ಯ ಶುಭಾಂಗನ ತುತಿಪೆನು ತುಂಗನ. ಹರಿಕತೆಗಳ ಕೇಳದವ ಬಹುಕಾಲ ಬಾಳಿದರೆ ಫಲವೇನು ಕಾನನದ ಮರ ಸಾಸಿರ ಕಾಲವಿರದೆ. ಕಾಗೆಯ ಹೆಸರು ಚಿರಜೀವಿಯನರೆ ಸಜ್ಜನರು ಚಿರಜೀವಿಯನರೆ ಸಜ್ಜನರು. ಕಾರುಕನಾತದಿ ಶ್ವಾಸವ ಬಿಡದೆ ಉರಹಂದಿನಾಯಿ ನರಿಗಳು ಪುರಯಿಸಿಕೊಳವೆ ತಮ ತಮ್ಮುದರ ಮಾರಗೊಳಗಾಗಿ ರಮಿಸವೇ ಮಾರಗೊಳಗಾಗಿ ರಮಿಸವೇ ಮಾರಗೊಳಗಾಗಿ ರಮಿಸವೇ. ಮೂಷಕನ ಬಿಲದಂತೆ ಹರಿಕತೆ ಕೇಳಿ ಸಂತೋಷಿಸದವನ ಕರ್ಣಗಳು ಶ್ರೀಶನ ಕ್ಷೇತ್ರಕ್ಕೆ ಪೋಗದ ಕಾಲ್ಗಳು ಪಾಷಾಣ ಪ್ರತಿಮೆಯಂಗ್ರಿಗಳು ಪಾಷಾಣ ಪ್ರತಿಮೆಯಂಗ್ರಿಗಳು. ಹರಿಯ ನೋಡದ ಕಣ್ಣು ನವಿಲಿಯ ಕಣ್ಣು ನರಹರಿಯ ಪಾಡದವನ ಜಿಹ್ವೆ ವರಲಿ ಬಳಲುವ ಮಂಡೂಕನ ಜಿಹ್ವೆ ಹರಿಚರಣ ಕೆರಗದ ನರನುವ ನರನು ಹರಿಚರಣ ಕೆರಗದ ನರನುವ ನರನು. 7 ದಿನ ಹರಿಕತೆಯ ಕೇಳಿಯೊಬ್ಬ ದಾಳಿಯಿಡನೆ ಹರಿಪುರಕ್ಕೆ ಶ್ರೀಲೋಲನ ನೆನೆದೆರಡು ಘಳಿಗೆಯೋಳ್ ಒಬ್ಬ ಮೇಲೆನಿಪ ಮುಕ್ತಿಗೇರನೆ ಮೇಲೆನಿಪ ಮುಕ್ತಿಗೇರನೆ ಮೇಲೆನಿಪ ಮುಕ್ತಿಗೇರನೆ. ಅದರಿಂದ ನಾರಾಯಣನ ಕೊಂಡಾಡುವ ಬುಧರು ಸಂಸಾರವ ತೊರೆದು ಮುದದಿಂದ ವೈಕುಂಠ ಕೈದಿ ಶ್ರೀಕೃಷ್ಣನ ಪದ ಸನ್ನಿಧಿಯಲ್ಲಿ ಸುಖಿಸುವರು ಪದ ಸನ್ನಿಧಿಯಲ್ಲಿ ಸುಖಿಸುವರು. ತತೋ ವೈಕುಂಠಮಗಮದ್ಭಾಸ್ವರಂ ತಮಸಃ ಪರಂ
ಯತ್ರ ನಾರಾಯಣಃ ಸಾಕ್ಷಾತ್ ನ್ಯಾಸಿನಾಂ ಪರಮಾಗತಿ ಪರಮಾಗತಿಃ ಶಾಂತಾನಾಂ ನಿಸ್ತದಂಡಾನಾಂ ಯತೋ ನಾವರ್ತತೆ ಯತಿಃ ಯತಿಃ. ಸಾಕ್ಷನ್ನಾರಾಯಣ ನಿಪ್ಪ ವೈಕುಂಠವ ಪೊಕ್ಕು ಬದುಕುವುದೇ ಮೋಕ್ಷ. ವೈಕುಂಠವ ಪೊಕ್ಕು ಬದುಕುವುದೇ ಮೋಕ್ಷ. ವೈಕುಂಠವ ಪೊಕ್ಕು ಬದುಕುವುದೇ ಮೋಕ್ಷ. ಸಾಕ್ಷನ್ನಾರಾಯಣ ನಿಪ್ಪ ವೈಕುಂಠವ ಪೊಕ್ಕು ಬದುಕುವುದೇ ಮೋಕ್ಷ. ಪಕ್ಷಪಾತವಲ್ಲ ಶುಕಮುನಿಯ ವಾಕ್ಯ, ವಿವೇಕಿಗಳಿದ ನೀವೇ ನೋಡಿರೋ, ವಿವೇಕಿಗಳಿದ ನೀವೇ ನೋಡಿರೋ. ಎಂದೆಂದು ಕುಂಟನವೆಂಬ ನಾಶವಿಲ್ಲದಿಂದಿರೇಶನೆ ವೈಕುಂಠ. ಚಂದದವನ ಮನೆಯನಿಪ ವೈಕುಂಠಕ್ಕೆ, ಚಂದದವನ ಮನೆಯನಿಪ ವೈಕುಂಠಕ್ಕೆ. ಚಂದದವನೆ ಮನೆಯನಿಪ ವೈಕುಂಠಕ್ಕೆ. ಚಂದದವನ ಮನೆಯನಿಪ ವೈಕುಂಠಕ್ಕೆ. ಮಂದಮತಿಯೇ ನಾಶ ಉಂಟೆ, ಮಂದಮತಿಯೇ ನಾಶ ಉಂಟೆ. ತನ್ನ ಮನೆ ಪೋದ ಮೇಲೆ ನಾರಾಯಣನು ಬನ್ನಗನಂತೆ ಕಾನನದಿ. ವನ್ನಿತೆಯರ ಕೂಡಿ ಪಣ್ಣು ಫಲ ಮೇಲುವನೆ, ಮನ ಬಂದಂತೆ ನುಡಿವರೇ, ಮನ ಬಂದಂತೆ ನುಡಿವರೇ. ನಶ್ವರವಲ್ಲದ ಈ ಪದವೇ ಬುಧರಿಗೆ ಶಾಶ್ವತ ಸ್ಥಾನವೆನಿಪುದು. ಭಾಸ್ವರ ವೈಕುಂಠವದರಿಂದ ಎಲ್ಲರಿಗೂ ನಿಶ್ಚಿತ ಮುಕುತಿ ಕಾಣಿರೋ, ನಿಶ್ಚಿತ ಮುಕುತಿ ಕಾಣಿರೋ. ಪರಮಾಗತಿ ಎಂದು ವೈಕುಂಠದ ರಸನ ಸಿರಿವರನ ಶುಕಯೋಗಿ ವರ್ಣಿಸಿದ. ಅರಿಕೆಯುಳ್ಳ ಬುಧರು ಅದರಿಂದಿ ಪದವನು ಪರಮಾಮುಕುತಿ ಎನ್ನಬೇಕು, ಪರಮಾಮುಕುತಿ ಎನ್ನಬೇಕು. ಧನ್ಯಯತಿಗಳೀ ಲೋಕವ ಪೊಕ್ಕ ಮೇಲೆ ಪುನರಾವೃತ್ತಿ ಇಲ್ಲಗಡ. ಇನ್ನೊಂದು ಮೋಕ್ಷ ಉಂಟೆಂಬ ಖಳರ ಮುನ್ನವ ಮರ್ದಿಸಿತಾಗಿ, ಮುನ್ನವ ಮರ್ದಿಸಿತಾಗಿ. ನಚ ಪುನರಾವರ್ತತೆ ಎಂಬ ವೇದಾಂತ ಮನ್ನಿಸಿದ ಮುಕ್ತಿಯ ಬಿಟ್ಟಿನ್ನೊಂದು ಹೆಸರಿಲ್ಲದ ಮುಕ್ತಿ ಸಲ್ಲದಾಗಿ ನಮ್ಮ ಎಸೆವ ವೈಕುಂಠವೇ ಮುಖ್ಯ ಮೋಕ್ಷ. ಎಸೆವ ವೈಕುಂಠವೇ ಮುಖ್ಯ ಮೋಕ್ಷ. ಎಸೆವ ವೈಕುಂಠವೇ ಮುಖ್ಯ ಮೋಕ್ಷ. ಹೇಳಿರೋ ವಾದಿ ತಮವೆಂಬ ನಿನ್ನ ಜ್ಞಾನ ಬೀಳುಕೊಟ್ಟ ಲೋಕ ಪುಸಿಯೇ. ಆಲೋಚಿಸು ನಿನ್ನ ಮತದ ರಹಸ್ಯವ, ಈ ಲೋಕವೇ ದಿವ್ಯ ಮುಕುತಿ, ಈ ಲೋಕವೇ ದಿವ್ಯ ಮುಕುತಿ. ಇಂತು ನೋಡಲು ಸರ್ವ ಪದದ ಸಂಪದ ನಿನಗೆ ಭ್ರಾಂತ ಗಂಟಲು ಗಾಣವಾಯಿತು. ಹಂತತನವ ಬಿಡು ನಾವೆಂದರ್ಥವನೆ ಸಂತೋಷದಿಂದಂಗೀಕರಿಸು, ಸಂತೋಷದಿಂದಂಗೀಕರಿಸು. ಲೋಕೈಕನಾಥ ನಾರಾಯಣಗೆ ಪ್ರಿಯವಾದ ವೈಕುಂಠ ಪುರಿಯ ವರ್ಣಿಪೆನು. ಶ್ರೀಕಾಂತನಲ್ಲಿ ಮುಕ್ತರಿಗೆ ಎಂದೆಂದು ನಿರಾಕುಲ ಸುಖವಿತ್ತು ಪೊರೆವಾ, ನಿರಾಕುಲ ಸುಖವಿತ್ತು ಪೊರೆವಾ. ಶ್ರೀಕೃಷ್ಣ
ಲೋಕವೆಂದೆಂದು ದೊರಕದು. ಪ್ರಕೃಷ್ಟ ಸತ್ವರಾಶಿಗಳಲ್ಲಿ ಪುವುಗಡ ಪ್ರಾಕೃತವಲ್ಲ ನಿತ್ಯಗಡ, ಪ್ರಾಕೃತವಲ್ಲ ನಿತ್ಯಗಡ. ಎಂದೆಂದು ನಿತ್ಯ ಸನಾತನವೆಂಬ ಈ ಚಂದ ಪದವು ದಿವ್ಯಗಡ. ನಿತ್ಯ ತ್ರಿಗುಣಗಳು ಹೊಂದವಿ ಲೋಕಕ್ಕೆ, ಕುಂದು ಕೊರತೆಗಳಿಲ್ಲ ಗಡ, ಕುಂದು ಕೊರತೆಗಳಿಲ್ಲ ಗಡ. ಅದರಿಂದ ಬೊಮ್ಮಾದಿ ದೇವರೆಲ್ಲರೂ ಹರಿಯ ಸದನವೆನಿಪ ಪುರತ್ರಯಕ್ಕೆ ಮುದದಿಂದ ಕೈ ಮುಗಿದು ಪೂಜಿಸುವರೆಂದೆಂದೆ ಪದನಿತ್ಯ ಸಿದ್ಧರಾಸ್ಪದ ಗಡ, ಪದನಿತ್ಯ ಸಿದ್ಧರಾಸ್ಪದ ಗಡ. ಅಲ್ಲಿದ್ದ ವಾಪಿಕೂಪ ತಟಾಕಂಗಳು ಮತ್ತಲ್ಲಿದ್ದ ಮನೆ ಉಪ್ಪರಿಗೆಗಳಾಗಿ ಬಲ್ಲಿದ್ದ ರಮೆ ತನ್ನ ನಲ್ಲನ ಚಿತ್ತವ ವಲ್ಲಿಸಬೇಕೆಂದಿಹಳುಗಡ, ವಲ್ಲಿಸಬೇಕೆಂದಿಹಳುಗಡ. ಅರ್ಕ ಕೋಟಿಗಳಂತೆ ವೈಕುಂಠ ಲೋಕದಶ ದಿಕ್ಕಿನೊಳಗೆ ಬೆಳಗುವುದು. ಅರ್ಕ ಕೋಟಿಗಳಂತೆ ವೈಕುಂಠ ಲೋಕದಶ ದಿಕ್ಕಿನೊಳಗೆ ಬೆಳಗುವುದು. ಲಕ್ಷ್ಮೀಗಲ್ಲದೆ ಇಂಥ ಕಾಂತಿ ಮಿಕ್ಕವರಿಗೆ ಬಗ್ಗೆ ನೀವೇ ವಿಚಾರಿಸಿರೋ, ನೀವೇ ವಿಚಾರಿಸಿರೋ. ವೈಕುಂಠವೆಂಬ ಹರಿಯ ಲೋಕ ಬೊಮ್ಮನ ಲೋಕಕ್ಕಿಂತಲೂ ಮೇಲಿಹುದು. ಶೋಕರಹಿತರಾದ ಸಿದ್ಧ ಸಾಧ್ಯರಲ್ಲಿ ಬೇಕಾದ ಸುಖವ ನುಣುತಿಹರು, ಬೇಕಾದ ಸುಖವ ನುಣುತಿಹರು. ಲಕ್ಷ ಯೋಜನೆ ಮೇಲಿಕ್ಕನಂತಾಸನ ಲಕ್ಷ್ಮೀ ಶನಿಹ ಶ್ವೇತದ್ವೀಪ, ಲಕ್ಷ್ಮೀ ಶನಿಹ ಶ್ವೇತದ್ವೀಪ, ಲಕ್ಷ್ಮೀ ಶನಿಹ ಶ್ವೇತದ್ವೀಪ. ಲಕ್ಷ ಯೋಜನೆ ಮೇಲಿಕ್ಕನಂತಾಸನ ಲಕ್ಷ್ಮೀ ಶನಿಹ ಶ್ವೇತದ್ವೀಪ. ಲಕ್ಷವೈವತ್ತು ವೈಕುಂಠ 25 ಲಕ್ಷ ಷೋಡಶ ಕೋಟಿಯಲಿಹುದು, ಲಕ್ಷ ಷೋಡಶ ಕೋಟಿಯಲಿಹುದು. ಜ್ಞಾನ ಸಾಧ್ಯವಾದ ಮುಖ್ಯ ಮುಕ್ತಿ ಸ್ಥಾನ ಶ್ರೀನಾಥನಿಹ ವೈಕುಂಠವೆಂದು ಏನಾಪವರ್ಗಾಕ್ಯವೆಂಬ ಭಾಗವತೋಕ್ತಿ ತಾನೇ ನಿರ್ಣಯಿಸಿ ಪೇಳಿತಲ್ಲ, ತಾನೇ ನಿರ್ಣಯಿಸಿ ಪೇಳಿತಲ್ಲ. ಇದೇ ಅಪವರ್ಗವೆಂದು ವ್ಯಾಸದೇವ ತಾನೊಲಿದು ಪೇಳ್ದ ಹರಿಯ ಪದವೇ ಮೋಕ್ಷ. ಅಧಮವಾದಿಗಳಿದ ಕೇಳಿ ಚಿತ್ತದ ಮದವಳಿವುದು ಏನಾಶ್ಚರ್ಯ, ಮದವಳಿವುದು ಏನಾಶ್ಚರ್ಯ. ನಾಡಕೋಡಿಗಳ ಅನುಶಾಸನವ ನಂಬುವ ಮೂಢ ಸರ್ವರ ಗುರುವೆನಿಪ ಪ್ರೌಢರ್ಗೆ ಸಮ್ಮತರಾದ ವ್ಯಾಸರ ಮಾತ ನೋಡಿ ಮನ್ನಿಸದಿರೆ ನಗರೇ, ನೋಡಿ ಮನ್ನಿಸದಿರೆ ನಗರೇ. ಭೇಜೆ ಖಗೇಂದ್ರ ಧ್ವಜ ಪಾದ ಮೂಲ ಮೆಂದಿ ಜಗತ್ಖ್ಯಾತ ಭಾಗವತ ಓಜೆಯಿಂದಲಿ ಪೇಳಿತಾಗಿ ಅನ್ಯರ ಮತ ರಾಜಿಪುದೆಂತು ಸಭೆಯೊಳಗೆ, ರಾಜಿಪುದೆಂತು ಸಭೆಯೊಳಗೆ. ಪೇಳಿಲೋವಾದಿ ಖಗೇಂದ್ರ ಧ್ವಜ ಪಾದ ಮೂಲ ನಿನ್ನ ಮುಕ್ತಿಯೋಳುಂಟೆ, ಮುಕ್ತಿಯೋಳುಂಟೆ, ಮುಕ್ತಿಯೋಳುಂಟೆ. ಪೇಳೆಲೋವಾದಿ ಖಗೇಂದ್ರ ಧ್ವಜ ಪಾದ ಮೂಲ ನಿನ್ನ ಮುಕ್ತಿಯೋಳುಂಟೆ. ಈ ಲಿಂಗ ಹರಿಲೋಕಕ ಸಾಧಾರಣವೆಂದು ಬಾಲಕರೆಲ್ಲರ್ ಬಲ್ಲರೈಸೆ, ಬಾಲಕರೆಲ್ಲರ್ ಬಲ್ಲರೈಸೆ.
ಪಾದ ಸೇವೆಯೇ ಕೈವಲ್ಯವಲ್ಲದೆ ಅವನೈಕ್ಯ ಸಲ್ಲ. ಎಲ್ಲರೂ ಬಲ್ಲರು ಹರಿಯ ಭೇದವಲ್ಲದ ಇಲ್ಲವೆಂಬುದನು ಇಲ್ಲವೆಂಬುದನು. ಖಗೇಂದ್ರ ನಾಮವೇ ದ್ವೈತ ತರತಮ ಭಾವ ಬಗೆಯ ರೂಪಿತು ಪಾದ ಶಬ್ದ. ಭಗವಂತ ಸಾಕಾರನೆಂದು ಪೇಳಿತು ವ್ಯಾಸೋಕ್ತಿಗೆ ಕಾಮಧೇನು. ಇನ್ನು ಪ್ರತಿಯೇ ಇನ್ನು ಪ್ರತಿಯೇ ಕಾಮಧೇನು ಇನ್ನು ಪ್ರತಿಯೇ. ಮುಕ್ತಿಯೊಳಿಹ ಭೇದ ಸತ್ಯವೆಂಬುದು ಸಿದ್ಧ ಮತ್ತೆ ನಾಯತ್ರ ಮಾಯ ಎಂಬ ಯುಕ್ತ ಭಾಗವತೋಕ್ತಿ ಮುಕ್ತರ ಭೇದವ ಸತ್ಯವೆಂದು ಸ್ಥಾಪಿಸಿತಲ ಸತ್ಯವೆಂದು ಸ್ಥಾಪಿಸಿತಲ. ಹರೇರನುವ್ರತ ಯತ್ರ ಎಂದು ಸ್ಮೃತಿ ನಿರೂಪಿಸಿತು. ಹರಿಯ ಭೇದ ಪರಮಾರ್ಥ ಸತ್ಯ ನಿನಗೂ ಆ ಮಾಯೆ ಇರದೆ ಕಲ್ಪಿತವಾಗುವುದೇ ಇರದೆ ಕಲ್ಪಿತವಾಗುವುದೇ. ಈಶನ್ಮಾಯೆ ಇರೆಯತ್ರ ಮಾಯ ನೇತಿ ವ್ಯಾಸನ ಸಾಮಾನ್ಯ ನಿಷೇಧ ಹೇಸಿ ಕೂಡುವುದೇ. ಪುಟ್ಟೊಂದು ಘಟವಿರಲು ನಾಸ್ತ್ರ್ಯತ್ರ ಘಟವೆಂದೆನ್ನುವರೇ ಘಟವೆಂದೆನ್ನುವರೇ ಘಟವೆಂದೆನ್ನುವರೇ. ನಿನ್ನಿಚ್ಛೆಗೆ ಬೇಕಾದರ್ಥವ ಪೇಳುವುದೇ ಶಬ್ದ. ತನ್ನ ಶಕ್ಯವಾದರ್ಥವನಿ ಎನ್ನಬಹುದೈಸೆ. ತುಹಿನ ಪರ ಶಬ್ದ ವನ್ಹಿ ಅರ್ಥವನು ನುಡಿವುದೇ ವನ್ಹಿ ಅರ್ಥವನು ನುಡಿವುದೇ ವನ್ಹಿ ಅರ್ಥವನು ನುಡಿವುದೇ. ರನ್ನ ತೆತ್ತಿಸಿದ ಚಿನ್ನದೆಳು ಕೋಟೆ ಮನ್ಮಥನಯ್ಯನ ಪುರಿಗೆ. ತನ್ಮಧ್ಯದಲ್ಲಿ ಅಯೋಧ್ಯ ನಗರಿ ಸುವರ್ಣ ಗೋಪುರದೊಳು ಒಪ್ಪುತಿಹುದು ಸುವರ್ಣ ಗೋಪುರದೊಳು ಒಪ್ಪುತಿಹುದು. ತನ್ಮಧ್ಯೆ ನಗರೇ ದಿವ್ಯ ತನ್ಮಧ್ಯೆ ನಗರೇ ದಿವ್ಯ ಸಾಯೋಧ್ಯೇತಿ ಪ್ರಕೀರ್ತಿತ. ಆರೂಢ ಯೌವನೈರ್ನಿತ್ಯ ದಿವ್ಯನಾರೀ ನರೈರ್ಯುತ ದಿವ್ಯನಾರೀ ನರೈರ್ಯುತ. ಸಿರಿದೇವಿ ತಾನೆ ಮುರಹರನ ಪಟ್ಟಣದೊಳ್ ಪರಿಪರಿಯ ಮನೆಯ ರೂಪದಲ್ಲಿ ಮಿರಿ ಮಿರಿ ಮಿಂಚುವಳು. ಅಚ್ಚ ಪ್ರಕೃತಿಯಿಂದ ವಿರಚಿತ ಗೃಹಗಳೊಪ್ಪುವವು ವಿರಚಿತ ಗೃಹಗಳೊಪ್ಪುವವು. ಅನರ್ಘ್ಯ ರತ್ನ ಮಂದಿರ ದುಪ್ಪರಿಗೆಗಳ ಬಣ್ಣಿಸಲೆನ್ನಳವಲ್ಲ. ಅನರ್ಘ್ಯ ರತ್ನ ಮಂದಿರ ದುಪ್ಪರಿಗೆಗಳ ಬಣ್ಣಿಸಲೆನ್ನಳವಲ್ಲ. ರನ್ನದ ದ್ವಾರದ ಪ್ರಖರ ಕಾಂತಿಗೆ ತನ್ನಲೋಡುವುದಂಧಕಾರ ತನ್ನಲೋಡುವುದು ಅಂಧಕಾರ. ಆಯುತಾರ್ಕ ಸಮಪ್ರಭಮೆಂಬ ಪಂಚರಾತ್ರ ಭಯವಿಲ್ಲದಚ್ಯುತನ ಪುರವಾ. ಪ್ರಿಯದಿಂದ ಕೊಂಡಾಡಿ ತಾಗಿ ಈ ಪುರ ಕತ್ತಲೆಯ ಕೆಡಿಸುವುದೊಂದಚ್ಚರಿಯೇ ಕೆಡಿಸುವುದೊಂದಚ್ಚರಿಯೇ. ನಾಲ್ಕು ದಿಕ್ಕುಗಳಲ್ಲಿ ಬಾಗಿಲ ಸಾಲು
ಶುದ್ಧವಾದ ಕೋಟೆಯೊಳಗೆ ಲೋಕಪಾಲರ ಮನ್ನಣೆಯಿಂದಲ್ಲಲ್ಲಿಗೆ ಶ್ರೀಕಾಂತನೊಮ್ಮೊಮ್ಮೆ ಬಾಹ ಶ್ರೀಕಾಂತನೊಮ್ಮೊಮ್ಮೆ ಬಾಹ. ಸಯೇನಾನ್ ಬ್ರಹ್ಮ ಗಮಯತಿ ಎಂಬ ಶ್ರುತಿನಯದಿಂದ ನಿರ್ಣಯಿಸಿತಾಗಿ ಪ್ರಿಯವಾದ ಲಿಂಗ ದೇಹದ ಜೀವನ್ಮುಕ್ತರು ಜಯ ಜಯವೆನ್ನುತ್ತಿಹರಲ್ಲಿ ಜಯ ಜಯವೆನ್ನುತ್ತಿಹರಲ್ಲಿ ಜಯ ಜಯವೆನ್ನುತ್ತಿಹರಲ್ಲಿ. ಅಪ್ರತೀಕಾಲಂಬನರ ಮುಖ್ಯ ಪ್ರಾಣ ಸಪ್ತ ಪ್ರಾಕಾರಗಳೊಳಗೆ ಮುಕ್ತಿ ಪರ್ಯಂತ ಭೋಗങ്ങളുಂಡು ಕೊಂಡಿಪ್ಪಂತೆ ಕಟ್ಟು ಮಾಡುವನು ಕೊಂಡಿಪ್ಪಂತೆ ಕಟ್ಟು ಮಾಡುವನು. ಮುಕ್ತರು ಕೂಡಿ ಅದರಿಂದ ಬೆರೆಸಿಹರು ಸಪ್ತ ಪ್ರಕಾರಗಳೊಳಗೆ ಚಿತ್ರ ಚಾವಡಿಯೊಳು ಅಲ್ಲಿದ್ದ ಹರಿಗೆ ಅಮುಕ್ತ ಸುರರು ಭಿನ್ನಯಿಸುವರು ಅಮುಕ್ತ ಸುರರು ಭಿನ್ನಯಿಸುವರು. ಪ್ರಧಾನ ಪರಮವ್ಯೋಮ್ನೋ ರತ್ನರ ವಿರಜಾನದೇ ದೇವಾಗ್ನಾ ಸ್ವೇದಜನಿತತೋಯೈಃ ಪ್ರಸ್ರವಿತಾ ಶುಭಾ ಶ್ರೇಯೋ ಮೋಕ್ಷಪದಂ ದಿವ್ಯಮಮೃತಂ ವಿಷ್ಣುಮಂದಿರಂ ದಿವ್ಯಮಮೃತಂ ವಿಷ್ಣುಮಂದಿರಂ ಅಕ್ಷರಂ ಪರಮಂ ಧಾಮ ವೈಕುಂಠಂ ಶಾಶ್ವತಪದಂ ನಿತ್ಯಂ ಚ ಪರಮಂ ವ್ಯೋಮ ಸರ್ವೋತ್ಕೃಷ್ಟಂ ಸನಾತನಂ ಪರ್ಯಾಯ ವಾಚಕಸ್ತಸ್ಯ ಪರಂಧಾಮ್ನೋ ಅಚ್ಯುತಸ್ಯ ಚ ಅಚ್ಯುತಸ್ಯ ಚ. ಮುಕ್ತರ್ಗೆ ಮನೆಯಾದ ಹರಿಯ ಅಂತಃಪುರದ ಸುತ್ತಲಿಪ್ಪುದು ವಿರಜಾ ನದಿಯೋ ತತ್ವಜ್ಞಾನಿಗಳು ಅದರೊಳು ಮುಳುಗೆ ನಿರ್ಮುಕ್ತವಾಹೋದು ಲಿಂಗದೇಹ ನಿರ್ಮುಕ್ತವಾಹೋದು ಲಿಂಗದೇಹ. ಸಪ್ತಮದ್ವಾರ ಪರ್ಯಂತ ಬಂಧಕಮಾಯೆ ಮತ್ತೆ ಮುಕ್ತರಿಪ್ಪ ಹರಿಯ ಉತ್ತಮಾಂತಪುರವಿಂತೆರಡರ ನಡುವೆ ಸುತ್ತಲಿಪ್ಪುದು ವಿರಜಾ ನದಿಯು ಸುತ್ತಲಿಪ್ಪುದು ವಿರಜಾ ನದಿಯು. ಏಳನೇ ಬಾಗಿಲೊಳಿದ್ದ ಜಯ ವಿಜಯರು ಭೂಲೋಕದಲ್ಲಿ ಪುಟ್ಟಿದರಾಗಿ ಕಾಲನ ಭಯವೀವ ಪ್ರಕೃತಿ ಅಪರ್ಯಂತ ಕಾಲೂರಿ ಜನರ ಕಟ್ಟುವಳು ಕಾಲೂರಿ ಜನರ ಕಟ್ಟುವಳು. ಅದರಿಂದೊಳಗೆ ಮುಕ್ತರ್ ಹೋಗುವರಲ್ಲದೆ ಮಿಕ್ಕ ಬುಧರಿಗೆ ಸಂಚಾರ ಸಲ್ಲ. ಅದು ಕಾರಣ ನಾರಾಯಣನೇ ಬಂದಲ್ಲಿ ಮುದವಿತ್ತ ಸನಕಾದಿಗಳಿಗೆ ಮುದವಿತ್ತ ಸನಕಾದಿಗಳಿಗೆ. ಹರಿಯಂತರ್ನಗರಿಗೆ ಪರಮ ವ್ಯೋಮ ನಾಮ ಹೊರಗಿದ್ದ ಪ್ರಕೃತಿ ಪ್ರಧಾನ ಪುರಾಣವದರಿಂದ ಪ್ರಧಾನ ಪರಮ ವ್ಯೋಮಾಂತರದಿ ವಿರಜೆಯೊಂದೊರೆದವು ವ್ಯೋಮಾಂತರದಿ ವಿರಜೆಯೊಂದೊರೆದವು. ಹರಿಯಂಗದೊಳಗಿದ್ದ ಬೆವರುದಕವಾಗಿ ಸಿರಿದೇವಿ ತಾನೇ ಪೊರಮಟ್ಟು ಪರಿವಳು ರಜ ಶಬ್ದ ಸೂಚಿತ ಗುಣತ್ರಯ ವಿರದ ಕಾರಣ ವಿರಜೆಯ ನಿಪಳು
ವಿರದ ಕಾರಣ ವಿರಜೆಯನಿಪಳು. ಲೆಕ್ಕವಿಲ್ಲದ ಮುಕ್ತಿ ಯೋಗ್ಯ ಜೀವರನು ಮುಸುಕಿರ್ದ ಪ್ರಕೃತಿಯ ಕೆಡಿಸುವ ಶಕ್ತಿಯ ವ್ಯಕ್ತಿಗೆ ಹರಿಯಂಗ ಸಂಗದುದಕವಾದಳು ಲಕ್ಷ್ಮೀದೇವಿ. ಸಂಗದುದಕವಾದಳು ಲಕ್ಷ್ಮೀದೇವಿ. ವಿರಜೆಯೊಳಗಣ ಪಟ್ಟಣದೊಳು ಮುಕ್ತರು ವಿರಿಂಚಾದಿ ಸುರರು ಮಾನವರು ತರು ಪಕ್ಷಿ ಮೊದಲಾದ ನಾನಾ ಜಾತಿಯರಿ ಹರಿವರ ಪ್ರಭೆ ತಮಕಿಂಬು ಕೊಡದು ತಮಕಿಂಬು ಕೊಡದು. ಜಾತಿಹೀನರೆಂದು ನಿರಾಕರಿಸದಿರಿ ಶ್ರೀಪತಿ ಮತ್ಸ್ಯ ಕೂರ್ಮದಾಕೃತಿಯಂ ಖ್ಯಾತನಾಗಿರನೇ. ಬಲ್ಲವರು ರೂಪಗಳ ಓತು ಮನ್ನಿಸಿ ತುತಿಸುವರು ಮನ್ನಿಸಿ ತುತಿಸುವರು. ಬೆಲ್ಲದ ಚೀನಿಂದ ಮಾಡಿದ ಕಾಸರು ಸಲ್ಲದೆ ಬಲ್ಲ ಬುಧರಿಗೆ ಕಲ್ಲೆಂದು ಬಿಸುಡುವರೆ ಮಾಣಿಕ ರತ್ನವ. ಅಲ್ಲಿದ್ದ ಜಾತಿ ಶೋಭನವು ಅಲ್ಲಿದ್ದ ಜಾತಿ ಶೋಭನವು. ಉರಗ ಗರುಡ ಹಂಸ ಮಹಿಷ ಮೇಷ ವೃಷಭ ಕರಿಮಕರ ತುರಗಗಳು ಸುರರಿಂದ ಮನ್ನಿಸಿಕೊಳವೆ. ಶಾಮಾಶ ಬಲರನು ನರರಲ್ಲಿ ನಿರುತ ಪೂಜಿಸರೆ ನರರಲ್ಲಿ ನಿರುತ ಪೂಜಿಸರೆ. ಉತ್ತರ ಲೋಕದ ನಾನಾ ಜಾತಿಗಳಿಗೆ ಉತ್ತಮತೆಯು ತಪ್ಪದೆನಲು ಚಿತ್ತಿನ ಪುತ್ತಳಿಯಾಗಿ ಮುಕ್ತಿಯೊಳಿರ್ತ ಚಿತ್ರ ಜಾತಿಗಳೇ ಬಣ್ಣಿಸುವೇನು ಚಿತ್ರ ಜಾತಿಗಳೇ ಬಣ್ಣಿಸುವೇನು. ಯತ್ರ ಬ್ರಹ್ಮಾ ಪವಮಾನ ಛಂದಸ್ಯ ವಾಚಂ ವದ ನಿತ್ಯಾದಿ ವೇದವೇ ಮುಕ್ತಿಯಲಿಪ್ಪ ಬ್ರಹ್ಮಾದಿ ಜೀವರ ವರ್ತನೆಯನ್ನು ವರ್ಣಿಸುತ್ತಿದೆಕೋ ವರ್ತನೆಯನ್ನು ವರ್ಣಿಸುತ್ತಿದೆಕೋ. ಹರಿಪುರದೊಳಿಪ್ಪ ಸಕಲ ಮುಕ್ತರುಗಳ ಇರವ ಬಣ್ಣಿಸಿ ಪೊಗಳುವ ಸರ್ವೇ ನಂದಂತಿ ಇತ್ಯಾದಿ ಶ್ರುತ್ಯರ್ಥವ ಒರೆವೆನು ಕೇಳಿ ಸಜ್ಜನರು ಒರೆವೆನು ಕೇಳಿ ಸಜ್ಜನರು. ಹೃದಯದ ಪಾಪವ ತೊಳೆವ ಅನ್ನವನೀವ ಪದುಮನಾಭನೆ ಮುಕ್ತರುಗಳ ಕುದುರೆಯಂತೆ ಕುಣಿವ ಕಣ್ಗೆ ಗೋಚರನಾಗಿ ಒದಗಿಸಿಕೊಡುವ ಸಖಗಳನ್ನು ಒದಗಿಸಿಕೊಡುವ ಸಖಗಳನ್ನು. ಅಲ್ಲಲ್ಲಿ ಪಾಡುವ ಮುಕ್ತರ ಸಭೆಗಳ ಉಲ್ಲಾಸವಾದ ಕಂಡು ತಿಳಿವ ಬಲ್ಲಿದ ಯಶಸ್ಸುಳ್ಳ ಹರಿಯೆಂಬ ಸಖನಿಂದ ಎಲ್ಲ ಮುಕ್ತರು ಸುಖಿಸುವರು ಎಲ್ಲ ಮುಕ್ತರು ಸುಖಿಸುವರು. ಒಬ್ಬ ಬ್ರಹ್ಮನು ಋಗ್ವಾಕ್ಯ ಪೋಷಿಸುವ ಗಡ ಒಬ್ಬ ಗಾಯತ್ರ ಸಾಮವನು ಉಬ್ಬಿದ ಮನದಿಂದ ಗಾನ ಮಾಡುವ ಮತ್ತೊಬ್ಬ ಬ್ರಹ್ಮನು ಪುರಾಣಗಳ ಮತ್ತೊಬ್ಬ ಬ್ರಹ್ಮನು ಪುರಾಣಗಳ. ಅಬ್ಜನಾಭನಪುರದಿ ಓದುತ್ತಿಪನುಗಡ ಮತ್ತೊಬ್ಬ ಶ್ರೀಹರಿಯ ಮೂರ್ತಿಯನೇ ಅಬ್ಬರದಿ ನೆನೆದು ಸುಖಿಸುವನು ಗಡ ಒಬ್ಬ ಬ್ರಹ್ಮನು ಸೋಮರಸವ ಒಬ್ಬ ಬ್ರಹ್ಮನು ಸೋಮರಸವ. ಅಬ್ಜನಾಭನಿಗಗ್ನಿ ಮುಖದಿ ಕೊಡುವ ಗಡ ಮತ್ತೊಬ್ಬ ಬ್ರಹ್ಮನು ಪೂಜಿಸುವನು ಸರ್ವದೇವರುಗಳಿ ಪರಿಯಲ್ಲಿ ಹರಿಯ ಗರ್ಭವಾಸದಲ್ಲಿ ಹರು ಗರ್ಭವಾಸದಲ್ಲಿ ಹರು. ಇಂತನಂತ ಬ್ರಹ್ಮಾದ್ಯರು ವೈಕುಂಠದಲ್ಲಿ
ಅಂತರಂತರದಲ್ಲಿ ಹರೆಂದು ಮಂತ್ರಗಳೇ ಕೊಂಡಾಡುತ್ತಲಿವೆಯದರಿಂದ ಶ್ರೀಕಾಂತನ ಮಹಿಮೆಗೆ ನೆಂಬೆ, ಶ್ರೀಕಾಂತನ ಮಹಿಮೆಗೆ ನೆಂಬೆ. ಮನೋಜವೇಶ್ವಸಮಾಬಭೂವು ಎಂದು ಚಿನ್ಮಯರಾದ ಮುಕ್ತರಿಗೂ ಅನುಭವಿಸುವ ಆನಂದಾದಿ ತಾರತಮ್ಯವನು ಶ್ರುತಿ ತಾನೆ ಪೇಳಿತಲ್ಲ, ಶ್ರುತಿ ತಾನೆ ಪೇಳಿತಲ್ಲ. ಅದರಿಂದ ಬೊಮ್ಮ ಪಟ್ಟದವರೆಲ್ಲರೊಳು ಮೊದಲಿಗರೆಂದವರ ಚಂದ ಪದವಿಯ ಬೇರೆ ಕೊಂಡಾಡಿತು ಶ್ರುತಿ, ಮತ್ತುಳಿದವರನೊಂದಾಗಿ ತುತಿಸೀತು, ಮತ್ತುಳಿದವರನೊಂದಾಗಿ ತುತಿಸೀತು. ಹರಿಯರ ಮನೆಯ ಒಲಗ ಶಾಲೆಗೈತಪ್ಪ ವಿರಂಚ ರಾಶಿಗೆ ಲೆಕ್ಕವಿಲ್ಲ. ತೆರದಲ್ಲಿ ಬಪ್ಪ ಗರುಡೇಂದ್ರ ಚಂದ್ರಾದಿ ಸುರರ ತಿಂತಿಣಿಯನೇನೆಂಬೆ, ಸುರರ ತಿಂತಿಣಿಯನೇನೆಂಬೆ. ಪುಟ್ಟ ಮುನಿಯ ಪೊಟ್ಟೆ ಎಂಬುದಿ ಜಲಕಿಂಬು ಕೊಟ್ಟಿತೆನಲು ಸರ್ವೇಶ್ವರನ ಪಟ್ಟದರ ಮನೆಯ ಚಾವಡಿ ಬಂದಷ್ಟು ಮುಕ್ತರ್ಗಿಂಬು ಕೊಡದೆ, ಬಂದಷ್ಟು ಮುಕ್ತರ್ಗಿಂಬು ಕೊಡದೆ. ಒಂದೊಂದು ಕಲ್ಪದಿ ಮುಕ್ತರಾದ ಮರರು ಚಂದ ಚಂದದಲ್ಲಿಹರು. ಇಂದಿರೆಯೋಲಗದಿ ವಾಣಿ ಮೊದಲಾದ ಇಂದು ಮುಖಿಯರೊಪ್ಪಿಹರು, ಇಂದು ಮುಖಿಯರೊಪ್ಪಿಹರು. ಅವರ ಲವಣ್ಯವ ಅವರ ತರುಣ್ಯವ ಅವರುಟ್ಟ ಚಿತ್ರಾಂಬರವ ಅವರ ಸರ್ವಾಂಗಾದಿ ವ್ಯಾಭರಣಗಳ ವಿವರವನಾವ ಬಣ್ಣಿಸುವ, ವಿವರವನಾವ ಬಣ್ಣಿಸುವ. ಇಟ್ಟ ಮುಕುಟಂಗಳ ತೊಟ್ಟ ಅಂಗಿಗಳ ವಟ್ಟ ಸರಹಾರ ಪದಕಗಳ ಉಟ್ಟ ಪೊಂಬಟ್ಟೆಗಳ ಕಂಕಣಾಂಗದಗಳ ಮೆಟ್ಟಿದ ಪೊನ್ನ ಪಾವುಗೆಯ, ಮೆಟ್ಟಿದ ಪೊನ್ನ ಪಾವುಗೆಯ. ಕೊಳೆವ ಕುಂಡಲಗಳ ಉಲಿವ ಕಿಂಕಿಣಿಗಳ ನಳನಳಿಸುವ ನೇವಳಗಳ ನಲಿವಂದುಗೆಗಳ ಮುಕ್ತರ ದಿವ್ಯಾಂಗದ ಚೆಲುವನದಾವ ಬಣ್ಣಿಸುವ, ಚೆಲುವನದಾವ ಬಣ್ಣಿಸುವ. ಕರಚತುಷ್ಟಯದ ಮುಕ್ತರು ಕೃಷ್ಣನೊಡನಲ್ಲಿ ಸರಿ ಬೆರೆಸಿಹ ಸಮಯದಲ್ಲಿ ಉರದಿ ಶ್ರೀವತ್ಸ ಕೌಸ್ತುಭದ ಕುರುಹ ಕಂಡು ಹರಿ ಇವನೆಂದರಿವರು ಗಡ, ಹರಿ ಇವನೆಂದರಿವರು ಗಡ. ವಿರಂಚ ಕೈ ಮುಗಿಯಲು ಗರುಡನೇರಿ ಬರಲು ಉರಗನ ಮಂಚದಲ್ಲಿರಲು ಅರಿವರಲ್ಲದಿರೆ ಸಾರೂಪ್ಯದಿ ಮುಕ್ತಿ ತೆರೆ ಪಡಿ ನೋಡಲರಿಯದು ಗಡ, ತೆರೆ ಪಡಿ ನೋಡಲರಿಯದು ಗಡ. ಸಾಯುಜ್ಯ ಸಾಲೋಕ್ಯ ಸಾಮೀಪ್ಯ ಸಾರೂಪ್ಯ ಈ ಅಂದ ಚತುರ್ವಿಧ ಮುಕ್ತಿಯೊಳು ಹೇಯಲಿಂಗ ದೇಹ ಪೋದ ಮೇಲವರವರ ಸ್ವಯೋಗ್ಯತೆಯಿಂದೊಪ್ಪುವರುಗಡ, ಸ್ವಯೋಗ್ಯತೆಯಿಂದೊಪ್ಪುವರುಗಡ. ಶ್ರೀಕಾಂತನಂಗವ ಮುಟ್ಟಿಕೊಂಡಿಪ್ಪುದೇ ಬೇಕಾದ ಸಾಯುಜ್ಯ ಮುಕ್ತಿ. ಈ ಕುಜನರೆಂಬ ಈ ಕ್ಯವಯುಜಿರ್ಯೋಗಿ ಎಂಬ ವ್ಯಾಕರಣೋಕ್ತಿ ಬಿಡಿಸಿತಲ್ಲ, ವ್ಯಾಕರಣೋಕ್ತಿ ಬಿಡಿಸಿತಲ್ಲ. ಹರಿಯಂಗವಾಶ್ರಯಿಸಿ ಇಲ್ಲಿಪ್ಪ ದೇವರು ಪರಗತಿಯಾದ ಮೇಲೆ ಮುಕ್ತಿಯೊಳು ತೆರದಲ್ಲಿ ಹರಿಮೂರ್ತಿಯಲ್ಲಿ ಹರಾಗಿ ಪರಿಸುರರೇ ಸಾಯುಜ್ಯಾರ್ಹರು, ಪರಿಸುರರೇ ಸಾಯುಜ್ಯಾರ್ಹರು.
ಇದ್ದ ಮುಕ್ತಿಗಳಲ್ಲಿ ಭೇದ ಉಂಟೆಂಬುದು ಸಿದ್ಧ ಸಕಲವಾದಿಗಳಿಗೂ ಶಬ್ದ ಶಕ್ತಿಯಿಂದ ಭೇದ ಬಂದಿತಾಗಿ ಬಿದ್ದು ಹೋಯಿತು ಪರಸಿದ್ಧಾಂತ, ಬಿದ್ದು ಹೋಯಿತು ಪರಸಿದ್ಧಾಂತ. ಸಾಲೋಕ್ಯ ಹರಿಯ ಲೋಕದೊಳಗಿಪ್ಪುದು ಆ ಲೋಕದ ಹತ್ತಿರ ಸುತ್ತಮುತ್ತ ಪಾಲಸಾಗರದಲ್ಲಿ ಸುಖಿಸುವ ಜೀವರ ಪಾಲಿಗೆ ಸಾಮೀಪ್ಯ ಮುಕ್ತಿ ಕಾಣಿರೋ, ಪಾಲಿಗೆ ಸಾಮೀಪ್ಯ ಮುಕ್ತಿ ಕಾಣಿರೋ. ಶ್ರೀವತ್ಸ ಕೌಸ್ತುಭ ಹೊರತಾಗಿ ಹರಿಯಂತೆ ಆವಾಗ ಕರ ಚತುಷ್ಟಯದಲ್ಲಿ ಪಾವನ ಶಂಖ ಚಕ್ರಾದಿಗಳ ಧರಿಸಿಹ ಜೀವರಿಗೆ ಸಾರೂಪ್ಯ ಸಿರಿ ಕಾಣಿರೋ, ಜೀವರಿಗೆ ಸಾರೂಪ್ಯ ಸಿರಿ ಕಾಣಿರೋ. ಸಾರೂಪ್ಯವೆಂಬುದು ಸಕಲರಿಗೂ ಸರಿ ಎಂದು ಮೂರು ಮುಕುತಿ ಎಂದೊರಗಿಪ್ಪರು. ಸಾರೂಪ್ಯ ಮುಕ್ತರೆಂದು ಪಿರಿಯರು ಕರೆವರು ಬೇರೆ ಬೇರವರಿಗಿರವುಗಡ, ಬೇರೆ ಬೇರವರಿಗಿರವುಗಡ. ಮೂರು ಶಾಖವ ಮಾಡಿ ಲವಣ ಕುಡಿಸಿದರು ಮೂರು ಶಾಖವೆಂದೇ ಕರೆವರೈಸೆ. ಬೇರೆ ಬಡಿಸಿದ ಲವಣ ಲವಣವೆಂದೆನಿಪುದು ಈ ರೀತಿಯಹುದು ಸಾರೂಪ್ಯ, ಈ ರೀತಿಯಹುದು ಸಾರೂಪ್ಯ. ಶ್ರೀಲೋಲನಾಜ್ಞೆಯಿಂದ ಸತ್ಯಾದಿ ಲೋಕಗಳಲ್ಲಿ ನೆಲೆಸಿರ್ದ ಸಾರೂಪ್ಯ ಮುಕ್ತರಿಗೂ ಆಲಸ್ಯ ಹಸಿ ತ್ರಿಷೆ ಕಾಲ ಕರ್ಮದ ಕೋಟಲೆಗಳು ತುಡುಕಲಮ್ಮವುಗಡ, ಕೋಟಲೆಗಳು ತುಡುಕಲಮ್ಮವುಗಡ. ದಿವ್ಯ ಭೋಗಂಗಳ ಲೀಲೆಯಿಂದುಂಬವರು ದಿವ್ಯ ಗೀತೆಗಳ ಪಾಡುವರು. ದಿವ್ಯ ಗಂಧ ಪರಿಮಳಗಳ ಪೂಸುವರು ದಿವ್ಯ ನರನಾರಿಯರಲ್ಲಿ, ದಿವ್ಯ ನರನಾರಿಯರಲ್ಲಿ. ಜ್ಯೋತಿರ್ಮಯವಾದ ಹೆಣ್ಣು ಗಂಡುಗಳು ಪ್ರಾಕೃತ ದೇಹಗಳಲ್ಲಿಹವು. ಪ್ರೀತಿಯಿಂದೊಮ್ಮೊಮ್ಮೆ ಅದರೊಳು ಪೊಕ್ತು ನಾನಾಕೃತಿಯಲ್ಲಿ ಸುಖಿಸುವರು, ನಾನಾಕೃತಿಯಲ್ಲಿ ಸುಖಿಸುವರು. ಮುಕ್ತರ ಭೋಗಕ್ಕೆ ತಕ್ಕ ಫಲಂಗಳ ಹೊತ್ತು ಹೊತ್ತಿಲಿ ಕೊಡುತ್ತಿಪ್ಪ. ನಿತ್ಯ ಪ್ರಾಕೃತ ಚಿತ್ರ ವೃಕ್ಷಗಳಲ್ಲಿ ಸುತ್ತಮುತ್ತಲೋಪಿಹವೋ, ಸುತ್ತಮುತ್ತಲೋಪಿಹವೋ. ನಿತ್ಯ ನಿರ್ದುಃಖ ಸುಖ ಸ್ವರೂಪರಾಗಿ ಸುತ್ತ ಸುಳಿವರು ಲೀಲೆಯಲ್ಲಿ. ನಿತ್ಯ ಪ್ರಕೃತ ಫಲಗಳ ವರ್ಗೆ ಸುಖವಿತ್ತು ಮುನ್ನಿನಂದದಲ್ಲಿಹವು, ಮುನ್ನಿನಂದದಲ್ಲಿಹವು. ಇದು ಚಿತ್ರವಲ್ಲ ತುಂಡಿಸಿ ಪಾಕಂಗಳ ಮಾಡಿ ಕುದಿಸಿ ವಿಪ್ರರಿ ಗುಣಿಸಿದ ಚತುರವ ತಾಪಿತ ಮಣ್ಣ ಕರೆದಾಗಲೇ ಮೊದಲ ಹಾಗೆ ಬಾಹ ಕಂಡ್ಯ, ಮೊದಲ ಹಾಗೆ ಬಾಹ ಕಂಡ್ಯ. ಒಪ್ಪುವ ವಿಮಾನವನೇರಿ ಮೆರೆವ ಕಂದರ್ಪನ ಕೇಳಿ ಎಲ್ಲಿಹರು. ತಪ್ಪರು ಧರ್ಮ ಮಾರ್ಗವ ಧರ್ಮಕ್ಕೊಳಗಾಗದಿಪ್ಪುದವರ್ಗೆ ಸ್ವಭಾವ, ಒಳಗಾಗದಿಪ್ಪುದವರ್ಗೆ ಸ್ವಭಾವ. ಚಿತ್ರದಿ ಬರೆದಿದ್ದ ಹೆಣ್ಣ ಗಣ್ಣಂತೆ ಅನ್ಯ ಸ್ತ್ರೀಯರಲ್ಲಿ ಮುಕ್ತರಿಗೆ ಚಿತ್ತವೆರಗದು ತಮ್ಮ ತಮ್ಮ ಸ್ತ್ರೀಯರೊಳರ್ತಿಯ ಮಾಡುವರೈಸೆ, ಅರ್ಥಿಯ ಮಾಡುವರೈಸೆ. ತಾಯ ಸೊಬಗ ಮಕ್ಕಳು ಕಂಡಾಗ ನ್ಯಾಯ ಪಥವನವರ್ ಬಿಡುವರೇ. ಶ್ರೀಯಿಂದ ಮಿಂಚುವ ಮಗಳ ಕಂಡರೆ ಪಿತ ಕಾಯ ಜಶರ ಕೊಳಗಹನೆ,
ವಿಪ್ಪಿತ ಕಾಯಜ ಶರಕೊಳಗಹನೆ ಚೆಲುವ ತಂಗಿಯ ಕಂಡರೊಡ ಹುಟ್ಟಿದವರ್ ಮನವ ಅಳುಕದಿಹುದೆ ಪಾಪ ಪತಕೆ ಕಲಿಗೊಳಗಾಗದವರೀ ಮಾರ್ಗದಲ್ಲಿರೆ ನಿರ್ಮಲ ಮುಕ್ತರಿಗೆ ಮೋಸಬಹುದೇ ನಿರ್ಮಲ ಮುಕ್ತರಿಗೆ ಮೋಸಬಹುದೇ ಆನಂದಾನ್ ಮಂದ ಮಂದ ದದತಿ ಮರುತಃ ಕುಂದ ಮಂದಾರ ನಂದ್ಯ ವರ್ತಾಮೋದಾನ್ ದದಾನಾಂ ಮೃದು ಪದ ಮುದಿತೋರ್ಗೀತಕೈ ಸುಂದರೇಣ ವೃಂದೈರಾವಂದ್ಯ ಮುಕ್ತೇಂದ್ವ ಹಿಮಗುಮದನ ಹೀಂದ್ರ ದೇವೇಂದ್ರ ಸೇವೆ ಮುಕುಂದೇ ಮಂದಿರೇಸ್ಮಿನ್ ಅವಿರತಮುದಯನ್ ಮೋದಿನಾಂ ದೇವ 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 ಕುಂದ ಮಂದರ ಮಲ್ಲಿಗೆ ನಂದ್ಯವರ್ತರವಿಂದಗಳೆಸೆವ ಸೌರಭದ ಗಂಧಹವನಲ್ಲಿ ಬೀಸಿ ಮುಕ್ತರಿಗೆ ನಿತ್ಯಾನಂದದ ಸುಖವೀವ ನಿತ್ಯಾನಂದದ ಸುಖವೀವ ಚಂದನ ರಸ ಪೂಸಿದವನ ಮೈಯೊಳು ಹೊಂದಿದ ಮೊದಲಿನ ಶೈತ್ಯವನೇ ಮಂದ ಮಾರುತ ಬಂದು ವ್ಯಕ್ತ ಮಾಡಿಸುವುದರಿಂದ ಮುಕ್ತರ ಭೋಗಗಳಿವೆ ಮುಕ್ತರ ಭೋಗಗಳಿವೆ ಮತ್ತ ನರ್ತನದಂತೆ ಶಕ್ತ ನೃಪಾಲಗೆ ಭೃತ್ಯನ ಕೈಲಾಗಿನಂತೆ ಮುಕ್ತರ ಭೋಗಗಳಿಪ್ಪವು ಹರಿಯ ಚಿತ್ರಚರಿತ್ರನ ಲೀಲೆಗಳು ಚಿತ್ರಚರಿತ್ರನ ಲೀಲೆಗಳು ನಿತ್ಯ ತೃಪ್ತನು ಕೃತ ಕೃತ್ಯನ ಚ್ಯುತಗಡ ಮುಕ್ತರೆಲ್ಲಾಪ್ತ ಕಾಮರುಗಡ ಇತ್ತ ಇವರಾಟವ ಅತ್ತ ಶ್ರುತಿ ಪಾಠವ ವ್ಯರ್ಥ ಮಾಡದವ ಜಾಣ ವ್ಯರ್ಥ ಮಾಡದವ ಜಾಣ ಅದರಿಂದ ತಮ್ಮ ನಿತ್ಯಾನಂದ ತಪ್ಪದಂತೊದಗಿದ ವಿಷಯ ರಾಶಿಗಳ ಮದನ ನಯನಪುರದಿ ನೆಲೆಸಿರ್ದ ಮುಕ್ತರು ಮುದದಿಂದ ವಿಷಯ ಸೇವಿ ಪರೈಸೆ ಮುದದಿಂದ ವಿಷಯ ಸೇವಿ ಪರೈಸೆ ಆರವೆಂದುಣ್ಯವೆಂದು ಅಲ್ಲಿಸುದೆ ಸಾಗರ ಎರಡೆಂದೆಂದಿಪ್ಪವು ಗಡ ಸರಸ ಲೀಲೆಯಿಂದ ಅದರ ರಸವನು ಮುಕ್ತರು ಬಂದ ಸ್ವಾದಿಸುವರು ಗಡ ಮುಕ್ತರು ಬಂದ ಸ್ವಾದಿಸುವರು ಗಡ ಒಂದು ಅಶ್ವತ್ಥವು ಚಂದದಮೃತ ರಸ ಎಂದೆಂದು ಕರೆವು ತಿಪ್ಪುದು ಗಡ ಬಂದದ ನೊಮ್ಮೊಮ್ಮೆ ಮುಕ್ತರು ತಮ್ಮ ಮನ ಬಂದಂತೆ ಸವಿಯುತಿಪ್ಪರು ಗಡ ಮನ ಬಂದಂತೆ ಸವಿಯುತಿಪ್ಪರು ಗಡ ಶುದ್ಧ ಪ್ರಾಕೃತವಾದ ಷಡ್ವಿಧ ರಸವುಳ್ಳ ಸ್ವಾದನ್ನಗಳ ಕೊಡುತಿಪ್ಪ ಹೃದಯ ನದಿಗಳು ಸುತ್ತ ಪರಿವುವು ಪದ್ಮನಾಭನಪುರದೊಳಗೆ ಪದ್ಮನಾಭನಪುರದೊಳಗೆ ಸರ್ಪಿ ಪಾಯಸವೆಂಬ ಕರ್ದ ಮಂಗಳು ಕೂಡಿ ಒಪ್ಪುವ ಭಕ್ಷ್ಯ ಭೋಜಗಳು ತೋರ್ಪವ ಮೃತ ನದಿಗಳಲ್ಲಿ ಪರಿವುದನೊಪ್ಪುಗೊಂಬರು ಲೀಲೆಯಿಂದ ಒಪ್ಪುಗೊಂಬರು ಲೀಲೆಯಿಂದ ವಾಪಿಕೂಪ ತಟಾಕಗಳಲ್ಲಿ ಹವು ನಾನಾ ಫಲವೆರೆಸಿದ ತರುಗಳು
ತೋಪುಗಳಲ್ಲಿ ಒಮ್ಮೊಮ್ಮೆ ಇವರು ನಾನಾ ಪರಿ ಕ್ರೀಡೆಯಾಡುವರು, ನಾನಾ ಪರಿ ಕ್ರೀಡೆಯಾಡುವರು. ನಿತ್ಯ ಪ್ರಾಕೃತವಾದ ಚತುರ್ವಿಧ ಅನ್ನಂಗಳ ತುತ್ತನೊಮ್ಮೊಮ್ಮೆ ಸವಿವರು, ಸತ್ತಿಗೆ ಪಿಡಿವರು, ಚಾಮರಂಗಳಲ್ಲಿ ಭೃತ್ಯರವರಿಗೆ ಬೀಸುವರು, ಭೃತ್ಯರವರಿಗೆ ಬೀಸುವರು. ಮಕ್ಕಳೆತ್ತಿಕೊಂಬ ತಾಯಿ ಸುಖದಿಂದ ಉಕ್ಕುವಂತಲ್ಲಿ ಸೇವಿಪರು, ಭಕ್ತಿ ಭರಿತ ಚಿತ್ತ ಉಬ್ಬಿಕೊಬ್ಬಿದರೆ ಸೌಖ್ಯಾಬ್ದಿಯು ತುಳುಕುವುದೈಸೆ, ಸೌಖ್ಯಾಬ್ದಿಯು ತುಳುಕುವುದೈಸೆ. ಪಾಲುಂಬ ಸುಖದಿಂದ ಸಕ್ಕರೆಗೂಡಿದ ಪಾಲ ಕುಡಿವ ಸುಖ ಮೇಲು, ಲೋಲಾಕ್ಷಿಯರ ನೋಳ್ಪ ಸುಖದಿಂದ ಮತ್ತವರಂಗದಾಲಿಂಗನದ ಸುಖ ಮೇಲು, ಆಲಿಂಗನದ ಸುಖ ಮೇಲು. ಇಂತು ಮಹಂತರ ಸುಖ ಮೇಲು ಮುಕ್ತಿಯಳಂತರಂತರದಿ ಸೇವಿಪರ, ಸಂತೋಷ ತಾರತಮ್ಯದಲ್ಲಿಪ್ಪುದೆಂದು ವೇದಾಂತದಿ ಹಯವದನ ನೊರೆದ, ವೇದಾಂತದಿ ಹಯವದನ ನೊರೆದ. ವೈಕುಂಠವೆಂದೆಂಬ ಪುರದ ಕಥೆಯ ಪರಕುವಿಟ್ಟು ಕೇಳ್ವ ಜನರ, ಶ್ರೀಕಾಂತ ಕಾವನೆಂಬಲ್ಲಿ ಮೊದಲ ಸಂಧಿ ಈ ಕಾವ್ಯದೊಳಗೆ ಮುಗಿಯಿತು, ಈ ಕಾವ್ಯದೊಳಗೆ ಮುಗಿಯಿತು. ಶ್ರೀಧರ ಹಯವದನ ರಾಯನ ದಯದಿಂದ ವಾದಿರಾಜೇಂದ್ರ ರಚಿಸಿದ, ಶ್ರೀಧರ ಹಯವದನ ರಾಯನ ದಯದಿಂದ ವಾದಿರಾಜೇಂದ್ರ ರಚಿಸಿದ ಈ ದಿವ್ಯ ಕಾವ್ಯದಿ ಮುಕ್ತಿಯೊರೆವಾ ರಮ್ಯವಾದ ಮೊದಲ ಸಂಧಿಪೋಸಗೆ, ರಮ್ಯವಾದ ಮೊದಲ ಸಂಧಿಪೋಸಗೆ, ರಮ್ಯವಾದ ಮೊದಲ ಸಂಧಿಪೋಸಗೆ, ರಮ್ಯವಾದ ಮೊದಲ ಸಂಧಿಪೋಸಗೆ.